ಸ್ಟಾರ್ ಹೋಟೆಲ್ನ ಡಿಶ್ ಊರಿನ ಹೋಟೆಲ್ನಲ್ಲಿ. ಮಂಗಳೂರಿನ ಈ ಹೋಟೆಲ್ನಲ್ಲಿದೆ 1500 ಬಗೆಯ ಸಸ್ಯಾಹಾರಿ ಡಿಶ್ಗಳು. ಗಗನ ಸಖಿಯರಂತೆ ಮಿಂಚುತ್ತಿರುವ ಹೋಟೆಲ್ ವೇಟರ್ಸ್ಗಳು, ಫೈವ್ ಸ್ಟಾರ್ ಹೋಟೆಲ್ಗಳನ್ನು ಹಿಂದಿಕ್ಕಿರುವ ಕುಡ್ಲದ ಈ ಹೋಟೆಲ್ ಬಗ್ಗೆ ಕೊನೆಯವರೆಗೂ ತಪ್ಪದೆ ನೋಡಿ. ಸ್ಟಾರ್ ಹೋಟೆಲ್ನ ವಿವಿಧ ಬೆಸ್ಟ್ ಡಿಶ್ಗಳು ನಿಮ್ಮ ಹತ್ತಿರದ ಹೋಟೆಲ್ನಲ್ಲಿ ಅಲ್ಲದೆ ಸ್ಥಳೀಯ ದರದಲ್ಲೇ ಸಿಗುತ್ತದೆ ಎಂದರೆ ನೀವು ನಂಬುತ್ತೀರಾ? ಮಂಗಳೂರು ಕೊಟ್ಟಾರದ ಹೌಸ್ ಆಫ್ ಶೆಫ್ ಎಂಬ ಈ ಹೋಟೆಲ್ನಲ್ಲೇ ಸುಮಾರು 1500 ಬಗೆಯ ವಿವಿಧ ಸ್ವಾದಿಷ್ಟ ಡಿಶ್ ನಿಮಗಾಗಿ ತಯಾರಾಗುತ್ತಿದೆ. ಉದ್ಯಮದಲ್ಲಿ ದರ ಹಾಗೂ ಸೇವೆಯ ವಿಚಾರದಲ್ಲಿ ವಿಶಿಷ್ಟ ಹೆಜ್ಜೆಯನ್ನು ಹಾಕುತ್ತಿರುವ ಈ ಹೋಟೆಲ್ಗೆ ಒಂದು ಬಾರಿ ಭೇಟಿ ನೀಡಲೇಬೇಕು. ನೀವು ಮಂಗಳೂರು ಕಡೆಗೆ ಹೋದಾಗ ಕೊಟ್ಟಾರ ಚೌಕಿ ಬಳಿ ಇರುವ ಈ ಹೋಟೆಲ್ಗೆ ಭೇಟಿ ನೀಡುವುದನ್ನು ಮರೆಯಬೇಡಿ. ನನ್ನ ಹೆಸರು ರವಿರಾಜ, ಕೋಡಿಗಲ್ ನಿವಾಸಿ ನಾನು, ಮಂಗಳೂರು. ಈ ಹೋಟೆಲ್ನಲ್ಲಿ ಮಂಚೂರಿ ಭಾಳ ಉತ್ತಮವಾಗಿ ಬಂದಿದೆ, ಭಾಳ ಭಾಳ ರುಚಿಕರವಾಗಿದೆ. ಅದರೊಂದಿಗೆ ರೋಟಿ ಆರ್ಡರ್ ಮಾಡಿದ್ದೇವೆ, ರೋಟಿಯೊಟ್ಟಿಗೆ ಸೈಡ್ ಡಿಶ್ ಕೂಡ ಭಾಳ ಉತ್ತಮ ರುಚಿ. ಆದ ಕಾರಣ ಇಲ್ಲಿ ಬಂದವರಿಗೆ ರೋಟಿ ಮತ್ತು ಮಂಚೂರಿ ಒಂದು ಖಂಡಿತವಾಗಿ ಇಲ್ಲಿ ನೀವು ರುಚಿ ನೋಡಬೇಕು ಅಂತ ಹೇಳೋ ಒಂದು ನನ್ನದೊಂದು ಅನಿಸಿಕೆ. ನನ್ನ ಹೆಸರು ರಾಕೇಶ್ ಶೆಟ್ಟಿ ಅಂತೇಳಿ. ನಾನು ಈ ಇದಕ್ಕೆ ಮುಂಚೆ 8 ವರ್ಷ ಮುಂಚೆ ಒಂದು ಹೋಟೆಲ್ ನಾವು ಉದ್ಯಮ ಸ್ಟಾರ್ಟ್ ಮಾಡಿದ್ದೀವಿ, ಕುತ್ತ ಪಂಜಾಬಿ ಡಾಬನ್. ಅದರ ಒಂದು ಅನುಭವದಲ್ಲಿ ಪ್ಲಸ್ ನಮ್ಮ ಶೆಫ್ಗಳ ಏನು ಅನುಭವವನ್ನು ಹಂಚಿಕೊಂಡು ನಾವು ಇದನ್ನು ಈಗ ಏನು ಮಾಡಿದ್ದೀವಿ. ಇದು ಫುಡ್ ವರ್ಲ್ಡ್ ಫ್ರಾಂಚೈಸಿ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪನಿ ಸ್ಟಾರ್ಟ್ ಮಾಡಿದ್ದೀವಿ. ಅದರ ಅಂಡಲ್ಲಿ ಹೌಸ್ ಆಫ್ ಶೆಫ್ ಅಂತ ಒಂದು ಪ್ರಾಡಕ್ಟ್, ಹೌಸ್ ಆಫ್ ಶೆಫ್ ಅಂತ ಹೇಳಿದರೆ ಅದು ಹೋಟೆಲ್ ಬ್ರ್ಯಾಂಡ್. ಪ್ಲಸ್ ಅದರ ಅಂಡ್ರಲ್ಲಿ ನಮಗೆ ಹೌಸ್ ಆಫ್ ಚಾಟ್ಸ್ ಅದಾಗಲಿ, ಹೌಸ್ ಆಫ್ ಸೂಜಿ ಆಗಲಿ, ಹೌಸ್ ಆಫ್ ಡ್ರಿಂಕ್ಸ್ ಆಗಲಿ ಅಂತ ತುಂಬ ಒಂದು 12 ಬ್ರ್ಯಾಂಡ್ಗಳು ಅದರ ಅಂಡ್ರಲ್ಲಿ ಬರ್ತಾ ಇದೆ. ಈ 12 ಬ್ರ್ಯಾಂಡ್ಗಳು 12 ವೆರೈಟಿ ಇದೆ 12 ಬ್ರ್ಯಾಂಡಲ್ಲಿ ಕೂಡ. ಈಗ ಅದರಲ್ಲಿ 9 ಬ್ರ್ಯಾಂಡ್ ಈಗ ರನ್ನಿಂಗಲ್ಲಿದೆ, ಇನ್ನು 3 ಬ್ರ್ಯಾಂಡ್ ಇನ್ನು ರನ್ನಿಂಗ್ ಆಗಲಿಕ್ಕಿದೆ. ಈಗ ಇದು ಈ ಬ್ರ್ಯಾಂಡನ್ನು ನಾವು ಈಗ ಸೇಲ್ ಮಾಡ್ತಾ ಇದ್ದೀವಿ. ಹೋಟೆಲ್ ಉದ್ಯಮದಲ್ಲಿ ನಾವು ಈಗ ವೆಜಿಟೇರಿಯನಲ್ಲಿ ಒಂದು ಡಿಫ್ರೆಂಟ್ ಟೈಪಲ್ಲಿ ಮಾಡಬೇಕು. ಪ್ಲಸ್ ನಮ್ಮೊಂದು ಡಿಫ್ರೆಂಟ್ ಕಾನ್ಸೆಪ್ಟ್, ಇದು ಹಬ್ಬೆಸ್ ಕೋಕ್ ಮಾಡಲ್ ಅಂತ ಹೇಳ್ತೀವಿ ಈ ಕಾನ್ಸೆಪ್ಟಿಗೆ. ಒಂದು 5-star ಹೋಟೆಲ್ನ ಕ್ಯಾಟಗರಿಯ ಒಂದು ಏನು ಫುಡ್ ಇದೆ ಅದನ್ನು ನಾವು ನಾರ್ಮಲ್ ಕ್ಯಾಟಗರಿಗೆ ಇಳಿಸಿ ಒಂದು ಜನಗಳಿಗೆ ಈ ಥರ ಕೂಡ ಮಾಡ್ಬೋದು ವೆಜ್ಜಲ್ಲಿ ಅಂತೇಳಿ ನಾವು ಮಾಡಲಿಕ್ಕೆ ಇತ್ತು. ಅದು ನಾವು ಮಾಡಿಸಿದ್ದೀವಿ.
ಪ್ಲಸ್ ಈಗ ಹೋಟೆಲ್ಗಳಿಗೆ ತುಂಬ ಹೋಟೆಲ್ಗಳಲ್ಲಿ ಈಗ ಶೆಫ್ಗಳ ಕೊರತೆ ಇದೆ, ಅಂದರೆ ಶೆಫ್ಗಳಂದರೆ ಎಕ್ಸ್ಪರ್ಟ್ ಶೆಫ್ಗಳ ಹೋಟೆಲ್ಗಳೇ ಇಲ್ಲ. ಅಂಥವರಿಗೆ ನಮ್ಮ ಒಂದು ಈಗ ಈ ಕಾನ್ಸೆಪ್ಟಲ್ಲಿ ನಾವು ಅವರಿಗೆ ಒಂದು ಟ್ರೈನಿಂಗ್ ಕೊಡೋ ಒಂದು ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೀವಿ. ಯಾಕಂತೇಳಿದ್ರೆ ಒಂದು ಗ್ರೇವಿ ಆಗಲಿ ಅಥವಾ ಒಂದು ನಮ್ಮ ಚಾಟ್ಸಲ್ಲಿ ಇದು ವೆರೈಟಿ ಇದೆ ತುಂಬ, ಅದೇ ಅಥವಾ ಮಾಕ್ಟೇಲ್ಸಲ್ಲಿ ಆಗಲಿ ಅಥವಾ ಏನು ಸ್ಯಾಲಡ್ಸ್ ಆಗಲಿ ಟೀಯಲ್ಲಿ ಆಗಲಿ ತುಂಬ ಹಂಡ್ರೆಡ್ ಹಂಡ್ರೆಡ್ ವೆರೈಟಿ ನಾವು ಮಾಡ್ತಾ ಇದ್ದೀವಿ. ಆ ಹಂಡ್ರೆಡ್ ವೆರೈಟಿಯನ್ನು ನಾವು ಕಲಿಸುವ ಬೇರೆ ಹೋಟೆಲ್ಗಳಿಗೆ ಬೇರೆ ಒಂದು ಫಾರ್ ಎಕ್ಸಾಂಪಲ್ ಒಂದು ಹೋಟೆಲ್ಗಳಲ್ಲಿ ನಾರ್ಮಲ್ ಹೋಟೆಲ್ ಇರುತ್ತೆ, ಅವರಿಗೆ ಒಂದು ಚಾರ್ಸ್ ಅಥವಾ ಮಾಕ್ಟೇಲ್ಸ ಅಥವಾ ಸ್ಯಾಲಡ್ಸ್ ಅದು ಆ್ಯಡ್ ಮಾಡುವ ಒಂದು ಯೋಚನೆ ಇರುತ್ತೆ. ಅದಕ್ಕೆ ಒಂದು ಸರಿಯಾದ ಅವರಿಗೆ ಮಾಹಿತಿ ಸಿಗ್ತಿರಲಿಲ್ಲ, ಪ್ಲಸ್ ಎಕ್ಸ್ಪರ್ಟ್ ಶೆಫ್ಗಳ ಒಂದು ಟ್ರೈನಿಂಗ್ ಇರಲ್ಲ, ಅದನ್ನು ನಾವು ಒಂದು ಟ್ರೈನಿಂಗ್ ಕೊಡುವ ಆ ಒಂದು ಯೋಜನೆಯಲ್ಲಿ ಇದ್ದೀವಿ. ಯಾಕಂದರೆ ಆ ಟ್ರೈನಿಂಗ್ ಅಂತೇಳಿದರೆ ಅದಕ್ಕೊಂದು ಚಾರ್ಜಸ್ ಕೂಡ ನಾವು ಮಾಡ್ತೀವಿ, ಪ್ಲಸ್ ಎಕ್ಸ್ಪರ್ಟ್ ಶೆಫ್ಗಳು ನಾವು ಅದನ್ನು ಇಟ್ಟು ಅವರಿಗೊಂದು ಟ್ರೈನಿಂಗ್ ಕೊಟ್ಟು ಅವರಿಗೆ ಏನೆಲ್ಲ ಮಾಡ್ಬೋದು ಇದರಲ್ಲಿ ಯಾವುದೇ ಚಾರ್ಟ್ಸ್ ಐಟಮಲ್ಲಾಗಲಿ ಯಾವುದೇ ಆಗಲಿ ಅವ್ರಿಗೇನು ಆ್ಯಡ್ ಮಾಡ್ಬೋದು. ಪ್ಲಸ್ ಕೆಲವು ಇಂಡಿಪೆಂಡೆಂಟ್ ಈಗ ಜನಗಳಿಗೆ ಅವರಿಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ, ಅವ್ರಿಗೆ ಹೋಟೆಲ್ ಹಾಕುವಂಥ ಯೋಜನೆ ಕೂಡ ಇರುತ್ತೆ, ಅಂಥವ್ರಿಗೆ ಕೂಡ ನಾವು ಇಲ್ಲಿ ಬಂದು ಅವರಿಗೆ ಟ್ರೈನಿಂಗ್ ಕೂಡ ಟ್ರೈನಿಂಗ್ ಮಾಡ್ಬೋದು. ಯಾಕಂದರೆ ಅಷ್ಟು ವೆರೈಟಿ ನಾವು ಟ್ರೈನಿಂಗನ್ನು ನಾವು ಇಲ್ಲಿ ಕೊಡ್ತೀವಿ, ಒಂದು 15 ದಿನ ಟ್ರೈನಿಂಗ್ ಕೂಡ ಇರುತ್ತೆ ಅದರಲ್ಲಿ. ಅದಂಗೆ ನಿಮಗೆ ರೀಡಿಂಗ್ ಮೆಟೀರಿಯಲ್ ಇರುತ್ತೆ, ಮತ್ತು ರೆಸಿಪಿ ಮ್ಯಾನೇಜ್ಮೆಂಟ್ ಅದ ಏನೋ ವೀಡಿಯೋ ಇರುತ್ತೆ, ಅದನ್ನೆಲ್ಲ ನಾವು ಅದನ್ನು ಪ್ರೊವೈಡ್ ಮಾಡ್ತಾ ಇದ್ವಿ. ಪ್ಲಸ್ ನಮ್ದು ಈ ಅಪ್ಡೇಟ್ ಸ್ಪೋಕ್ ಮಾಡಲ್ ಅಂದರೆ ಇದು ಫ್ರಾಂಚೈಸಿ ಕೂಡ ಒಂದು ಪ್ಲಾನಲ್ಲಿ ಕೂಡ ಇದೀಗ. ಈಗ ಸೌತ್ ಕೆನರಾ ಡಿಸ್ಟ್ರಿಕ್ಟಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಸೌತ್ ಕೆನರಾ ಉಡುಪಿ ಡಿಸ್ಟ್ರಿಕ್ಟಲ್ಲಿ. ಈಗ ಸದ್ಯಕ್ಕೆ ನಾವು ಫ್ರಾಂಚೈಸಿ ನಾವು ಕೊಡ್ತಾ ಇದ್ದೀವಿ. ಈಗ ನಿಮ್ಮ ಪುತ್ತೂರು, ಬಿಸಿ ರೋಡು, ಸುಳ್ಯ, ಧರ್ಮಸ್ಥಳ ಆಗಲಿ, ಈ ಸೈಡು ಕಾರ್ಕಳ, ಮೂಡುಬಿದ್ರಿ ಅಥವಾ ಕಿನ್ನಿಗೋಳಿ ಆಗಲಿ ಅಥವಾ ಉಡುಪಿ ಡಿಸ್ಟ್ರಿಕ್ಟಲ್ಲಿ ಈಗ ಫ್ರಾಂಚೈಸಿ ಕೂಡ ನಾವು ಆಫರ್ ಮಾಡ್ತಾ ಇದ್ವಿ. ಫ್ರಾಂಚೈಸಿಗೊಂದು ಸ್ವಲ್ಪ ಅಮೌಂಟ್ ಜಾಸ್ತಿ ಆಗಲಿ, ಅದೇ ಇದೇ ನಾವೇ ಆಗ ಏನು ಹೇಳಿದ್ವಿ, ನಾರ್ಮಲಿ ಕಲಿತುಕೊಂಡು ಅವರು ಹೋಟ್ಲಲ್ಲಿ ಕೂಡ ಅವರ ಇದನ್ನು ಮಾಡ್ಬೋದು. ಇದು ಪ್ರಾಯೋಗಿಕವಾಗಿ ನಾವೇನು ತೋರಿಸ್ತೀವಿ ಅದನ್ನೇ ಅವರ ಹೋಟ್ಲಲ್ಲಿ, ಅದೇನು ಅವರ ರೇಟ್ಗೆ ಅವರ ಏನು ಪ್ರೈಸ್ ಇದೆ ಅದನ್ನೇ ಅವರು ಅವರ ಹೋಟ್ಲಲ್ಲಿ ಇಟ್ಕೊಳ್ಬೋದು. ಇದು ಇಲ್ಲಿಯ ಪ್ರೈಸ್ ಏನು ಇಡ್ಬೇಕಂತ ಏನಿದಿಲ್ಲ. ಇದು ನಾನು ಇಲ್ಲಿ ಮೂರನೇ ಸಲ ಬರೋದು. ಇದಕ್ಕಿಂತ ಮುಂಚೆ ಅಕ್ಕನವರೊಟ್ಟಿಗೆ ಇಲ್ಲಿಗೆ ಬಂದಿದ್ದೆ. ಅಲ್ಲಿ ಮಂಚೂರಿಯಲ್ಲಿ ಮಶ್ರೂಮ್ ಮಂಚೂರಿ ತುಂಬ ಇಷ್ಟ ಆದದ್ದು, ಮತ್ತು ಅದು ಬಿಟ್ಟರೆ ಪನ್ನೀರ್ ಟಿಕ್ಕಾ ಮಸಾಲ ಇದು ಕೂಡ ಒಳ್ಳೆಯದಾಗಿದೆ. ಈಗ ನಾವು ಒಂದು 800 ವೆರೈಟಿ ನಾವು ಈಗ ಸ್ಟಾರ್ಟಿಂಗಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇನ್ನು ಅದನ್ನು ಈಗ ಒಂದು 1500 to 2000 ವೆರೈಟಿಗಳು ತಗೊಂಡು ಹೋಗೋ ಪ್ಲ್ಯಾನಲ್ಲಿದ್ದೀವಿ. ಪ್ಲಸ್ ನಾವೀಗ ಏನು ಮಾಡಿದ್ದೀವಿ ಅದೆಲ್ಲ ಅಂದರೆ ನಾರ್ತ್ ಇಂಡಿಯನ್ ಆಗಲಿ, ಕಾಂಟಿನೆಂಟಲ್ ಆಗಲಿ ಅಥವಾ ಸೌತ್ ಇಂಡಿಯನ್ ಆಗಲಿ, ಚಾಟ್ಸ್ ಆಗಲಿ ಅಥವಾ ಟೀ ಆಗಲಿ ಅಥವಾ ಮಾಕ್ಟೇಲ್ಸ್ ಆಗಲಿ, ಸ್ಯಾಲಡ್ಸ್ ಆಗಲಿ, ಸೂಜಿ ಇಂಥ ವೆರೈಟಿ ಒಂದೇ ಒಂದು ಸೂರ್ಯನಡಿಯಲ್ಲಿ ಎಲ್ಲ ವೆರೈಟಿಗಳನ್ನು ನಾವು ಇಲ್ಲಿ ಬಂದು ಸವಿಯಬೋದು. ಯಾರೋ ಗ್ರಾಹಕರಿದ್ದಾರೆ ಅವರು ಬಂದು ಇಲ್ಲಿ ನಮ್ಮ ಒಂದು ಈ ಟೇಸ್ಟನ್ನು ಅವರು ನೋಡ್ಬೋದು. ಯಾಕಂತೇಳಿದರೆ ನಾವೇನು ಕೆಟಗರಿ ಇದೆ, ಅದೇನು 5-star ಕೆಟಗರಿ ನಾವು ಎಕ್ಸ್ಪರ್ಟ್ ಶಾಪ್ಗಳಿದ್ದಾರೆ ಅವರ ಒಂದು ಮಾರ್ಗದರ್ಶನದಲ್ಲಿ ಇದೆಲ್ಲ ರೆಡಿ ಆಗ್ತಾ ಇದೆ. ಅವರ ಮಾರ್ಗದರ್ಶನದಲ್ಲಿ ಇದೇ ಎಲ್ಲ ನಾವು ಐಟಮನ್ನು ರೆಡಿ ಮಾಡಿದ್ದೀವಿ. ಅವರು ಏನು 5-star ಕೆಟಗರಿಯಲ್ಲಿ ನಾವು ಐಟಮ್ ಏನಿದೆ ಅದನ್ನೀಗ ನಾರ್ಮಲ್ ಈ ಹೋಟ್ಲಲ್ಲಿ ಕೂಡ ನಾರ್ಮಲ್ ರೇಟಲ್ಲಿ ಕೂಡ 5-star ಕೆಟಗರಿ ರೇಟಲ್ಲ 5-star ಕೆಟಗರಿ ರೇಟನ್ನೇ ನಾವು ಇಟ್ಟಿಲ್ಲ, ನಾರ್ಮಲ್ ಕೆಟಗರಿ ರೇಟಲ್ಲಿ ಇಟ್ಟಿದ್ದೀವಿ. ನಾವು ಬಂದು ನೋಡ್ಬೋದು ಅವರಿಗೆ ಯಾವುದು ಇಷ್ಟ ಆಗುತ್ತೆ ಅವರಿಗೆ. ಪ್ಲಸ್ ನಾವೀಗ ವೆರೈಟಿ ನಾವು ತುಂಬ ವೆರೈಟಿಯನ್ನು ನಾವು ಟ್ರೈ ಮಾಡುವ ಪ್ಲ್ಯಾನಲ್ಲಿ ಕೂಡ ಇದ್ದೀವಿ. ಮತ್ತು ನಮಗೇನು ಕಸ್ಟಮರ್ ಬರ್ತಾರೆ ಅವ್ರಿಗೆ ಸಜೆಷನ್ ಕೂಡ ಕೊಡ್ಬೋದು. ನಮ್ಮ ಕಿಚನ್ ನೋಡ್ಬೇಕು, ಕಿಚನಲ್ಲಿ ಇದೆ, ಇವ್ರು ತೋರಿಸಿರ್ಬೋದು ನಮ್ಮ ಕಿಚನ್. ನಮ್ಮ ನೋಟಿಫಿಕೇಶನ್ ಬೋರ್ಡ್ ಹಾಕಿಲ್ಲ, ಯಾವ ಬೇಕಾದ್ರೆ ಇಲ್ಲಿ ಹೋಗ್ಬೋದು. ಅಂದರೆ ಕಿಚನ್ ಕ್ಲೀನ್ ಇದ್ದರೆ ಫುಡ್ ಕೂಡ ಕ್ಲೀನ್ ಆಗಿರುತ್ತೆ. ನಮ್ಮೊಂದು ಶೆಫ್ಗಳ ಒಂದು ಇದು ಅದೇ ಥರ ನಾವು ಅದೇ ಥರ ಇಟ್ಟಿದ್ದೇವೆ. ಯಾರು ಕೂಡ ನಮ್ಮ ಕಿಚನಿಗೆ ಯಾವ ಬೇಕಾದರೆ ಎಂಟ್ರಿ ಕೊಡ್ಬೋದು. ಇಲ್ಲಿ ಕೂಡ ನಾವು ಆ ಒಂದು ನಮ್ಮದೇನು ಕಿಚನ್ ಅಲ್ಲಿ ಸ್ಟೋರ್ ರೂಮ್ ಇದೆ, ಅಲ್ಲಿ ಎಲ್ಲ ಇಂಗ್ರೀಡಿಯಂಟ್ಸ್ ಎಲ್ಲ ಕಾಣುವಾಗಿ ಇಟ್ಟಿದ್ದೇವೆ. ಯಾವುದು ಕೂಡ ಕಲರ್ ಆಗಲಿ, ಆರ್ಟಿಫಿಷಿಯಲ್ ಕಲರ್ ಆಗಲಿ ಅಥವಾ ಅಜಿಲ ಮೋಟ ಆಗಲಿ ಇದು ಯಾರು ಇಟ್ಕೊಳ್ಳಿಲ್ಲ.
ಇಲ್ಲಿ ಒಂದು 160 ಜನ ಸಿಟ್ಟಿಂಗ್ ಕೆಪಾಸಿಟಿ ಇದೆ. ಪ್ಲಸ್ ನಾವೀಗ ಒಂದು 50 ಅಥವಾ 75 ದಿನ ಆ್ಯನಿವರ್ಸರಿ ಆಗಲಿ ಅಥವಾ ಬರ್ತ್ಡೇ ಪಾರ್ಟಿ ಆಗಲಿ ಅವ್ರು ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ಬೋದು. ಅದಕ್ಕೊಂದು ಪ್ಲೇಸ್ ಕೂಡ ನಾವು ವೀಕೆಂಡ್ ಬಿಟ್ಟು ವೀಕ್ ಡೇಸಲ್ಲಿ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಪ್ಲಸ್ ಒಂದು ಕ್ಯಾಟ್ರಿಂಗ್ ವ್ಯವಸ್ಥೆ ಕೂಡ ಇಲ್ಲಿ ನಾವು ಇದು ಮಾಡ್ತಾ ಇದ್ದೀವಿ. ಒಂದು 100 kilometer ಸರೌಂಡಿಂಗಲ್ಲಿ ಒಂದು 550 ಹಿಡಿದು ನಾವು 20,000 ತನಕ ಕ್ಯಾಟ್ರಿಂಗ್ ವ್ಯವಸ್ಥೆ ನಮ್ಮ ಮಾಡಿರೋ ಅನುಭವ ವ್ಯವಸ್ಥಾ ಶೆಫ್ಗಳಿದ್ದಾರೆ ನಮ್ಮೊಟ್ಟಿಗೆ. ಸಸ್ಯಾಹಾರಿಗಳಿಗೆ ಒಂದು ಬಹಳ ಉತ್ತಮವಾದ ಒಂದು ಜಾಗ, ಖಾಲಿ ಊಟ ಮಾಡೋದಲ್ಲ, ಇಲ್ಲಿ ಸ್ಥಳಾವಕಾಶ ಕೂಡ ತುಂಬ ವಿಶಾಲವಾಗಿದೆ. ಬಂದು ಕುಳಿತು ಒಂದು ಸ್ವಲ್ಪ ಸಮಯ ಮಾತನಾಡಿ ಗೆಳೆಯರೊಟ್ಟಿಗೆ ಅಥವಾ ಫ್ಯಾಮಿಲಿಯವರೊಟ್ಟಿಗೆ ಬಂದು ಸ್ವಲ್ಪ ಹೊತ್ತು ಕಳೀಲಿಕ್ಕೆ ಉತ್ತಮ ಊಟ ಮಾಡಿ ಹೋಗಬೇಕು. ಒಂದು ನೆನಪಿರುವಂತಹ ಒಂದು ಒಂದು ಅವಿಸ್ಮರಣೀಯ ಒಂದು ಒಂದು ನೆನಪಾಗಬೇಕು ಅಂತಾದರೆ ಇಲ್ಲಿ ಬಂದು ಊಟ ಮಾಡೋದು ಬಹಳ ಒಂದು ಉತ್ತಮವಾದ ಒಂದು ಅನುಭವ ಅಂತ ನನ್ನ ಒಂದು ಅನಿಸಿಕೆ. ಮತ್ತು ಸಸ್ಯಾಹಾರಿಗಳಿಗೆ ಒಳ್ಳೆಯ ಒಂದು ಉತ್ತಮವಾದ ಜಾಗ, ಹೈವೇ ಪಕ್ಕದಲ್ಲೇ ಇದೆ, ಪಾರ್ಕಿಂಗ್ ಮಾಡಲಿಕ್ಕೆ ಕೂಡ ಸ್ಥಳಾವಕಾಶ ಇದೆ, ಬಹಳ ಉತ್ತಮ ಸ್ಥಳಾವಕಾಶ ಇದೆ. ಮತ್ತು ಇಲ್ಲಿ ಖಾದ್ಯವನ್ನು ಉಣಬಡಿಸುವವರು ಕೂಡ ಉತ್ತಮ ರೀತಿಯಲ್ಲಿ ಆ ಒಂದು ಮಾತನಾಡುವಾಗ ಕೂಡ ಅವ್ರಿಗೆ ಗೊತ್ತಾಗ್ತದೆ ನಾವು ಇನ್ನು ಇಲ್ಲಿ ತಗೊಳ್ಳುವ ಅಂತ ಆಗ್ತದೆ. ಒಂದು ನಗುಮುಖದಿಂದ ಇಲ್ಲಿ ಬಂದು ಎಲ್ಲರನ್ನು ವಿಚಾರಿಸ್ತಾರೆ. ಆದ ಕಾರಣ ಬರುದು ಅಂತಾದರೆ ಇಲ್ಲಿ ಖಂಡಿತವಾಗಿ ಒಮ್ಮೆ ಭೇಟಿ ನೀಡಿ, ಇಲ್ಲಿದ್ದು ಖಾದ್ಯವನ್ನು ಸವಿಯಿರಿ, ಇಲ್ಲಿ ಸ್ವಲ್ಪ ಆನಂದದ ಕ್ಷಣವನ್ನು ಕಳೀರಿ ಅಂತ ಹೇಳಿಕೊಂಡು ನಾನು ಒಂದು ವಿನಂತಿ ಮಾಡುವಂಥದ್ದು. ಇಂತಹ ಉಪಯುಕ್ತ ಮಾಹಿತಿಗಾಗಿ ಸ್ವಯಂ ಡ್ಯಾನ್ಸ್ ವಾರ್ತಾವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ. ಶ್ರೀ ದುರ್ಗಾಶಕ್ತಿ ಜ್ಯೋತಿಷ್ಯ ಪೀಠ ಸಕಲ ದೈವಶಕ್ತಿ ಪಂಡಿತರು ಓಂಕಾರ್ ಭಟ್. ನಿಮಗೆ ವಿದ್ಯಾಭ್ಯಾಸದಲ್ಲಿ ತೊಂದರೆಯೇ? ಉದ್ಯೋಗ ಜಾಗದಲ್ಲಿ ಸಮಸ್ಯೆಯೇ? ವೈವಾಹಿಕ ತೊಂದರೆಯೇ? ಮಾಟಮಂತ್ರ ಸಮಸ್ಯೆಯೇ? ಮನಃಶಾಂತಿ ಸಮಸ್ಯೆಯೇ? ಶತ್ರುಗಳ ತೊಂದರೆಯೇ? ಹಾಗೂ ಇನ್ನಿತರ ಯಾವುದೇ ಮನನೊಂದ ಗುಪ್ತ ಸಮಸ್ಯೆಗಳಿಗೆ ಕ್ಷಣದಲ್ಲೇ ಪರಿಹಾರ ಶತಸಿದ್ಧ. ಒಂದು ಕರೆ ನಿಮ್ಮ ಉಜ್ವಲ ಭವಿಷ್ಯ ಹಾಗೂ ಜೀವನ ಶೈಲಿಯನ್ನು ಬದಲಾಯಿಸಬಲ್ಲದು. ನಿಮ್ಮ ಯಾವುದೇ ಒಳಗುಪ್ತ ಸಮಸ್ಯೆಗಳಿದ್ದರೂ ಇಂದೇ ಕರೆ ಮಾಡಿ ಪಂಡಿತ್ ಓಂಕಾರ್ ಭಟ್ ನಮ್ಮ ಗುರೂಜಿಯವರ ಮೊಬೈಲ್ ಸಂಖ್ಯೆ 6364 324 0 36. ಕಾರ್ಕಳ, ಹೆಬ್ರಿ, ಮೂಡುಬಿದ್ರೆ ತಾಲೂಕುಗಳ ಯಾವುದೇ ವಾರ್ತಾ ಮಾಹಿತಿಗಳಿದ್ದರೆ ಸಂಪರ್ಕಿಸಿ ಸ್ವಯಂ ಟೈಮ್ಸ್ ವಾರ್ತಾವಾಹಿನಿಯನ್ನು. ಸ್ವಯಂ ಟೈಮ್ ಸದಾ ನಿಮ್ಮ ಸೇವೆಯಲ್ಲಿ. ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.